ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ. ಮ್ಯಾಜಿಕಲ್ ಫ್ರಿಡ್ಜ್. ಒಂದಿನ ಚಂದ್ರಕಾಂತ ಬಿಸ್ಲಲ್ಲಿ ಆಚೆ ಹೋಗಿ ಬಂದ್ಲು. ಬಂದು ಚೇರ್ ಮೇಲೆ ಕುತ್ಕೊಂಡು, ಅಮ್ಮ ಅಯ್ಯೋ ದಾಹ ಆಗ್ತಿದೆ, ಆಚೆ ಬಿಸಿಲು ಸಾಯಿಸ್ತಿದೆ ಅಪ್ಪ, ಏನ್ ಮಾಡೋದು? ಹಂಗಂತ ಆಯಾಸದಿಂದ ಆ ಕಡೆ ಈ ಕಡೆ ನೋಡ್ತಾಳೆ. ಆಗ ಸೂರ್ಯಕಾಂತಂ ಪಕ್ಕದಲ್ಲೇ ಐಸ್ ಕ್ರೀಮ್ ತಿನ್ನೋದನ್ನ ನೋಡಿ ಶಾಕ್ ಆಗ್ತಾಳೆ. ಆಮೇಲೆ ಸೂರ್ಯಕಾಂತಂನ ಹಂಗೆ ನೋಡ್ತಾ ಮನ್ಸಲ್ಲಿ, ಅವಾಗಿಂದ ನಾನು ದಾಹ ಆಗ್ತಿದ್ದೆ ದಾಹ ಆಗ್ತಿದ್ದೆ ಅಂತ ಕಿರ್ಸಿದ್ರೆ ಏನು ತಲೆಗಾಕೋದೆ ತಿಂತಿರೋದ್ ನೋಡು ಮನ್ಸಲ್ಲಿ ಅನ್ಕೋತಾ ಹಂಗೆ ಸೂರ್ಯಕಾಂತನ ನೋಡ್ತಾ ಇರ್ತಾಳೆ. ಅದನ್ ನೋಡಿದ ಸೂರ್ಯಕಾಂತ ಚಂದ್ರಕಾಂತ ಹತ್ರ, ಏನೇ ಹಂಗ್ ನೋಡ್ತಿದ್ಯಾ, ತಿನ್ಬಿಡ್ತೀಯಾ ಏನು ಹಂಗಂದ್ಲು. ಅದಕ್ಕೆ ಚಂದ್ರಕಾಂತಂ ಅಳೋ ಮುಖ ಇಟ್ಟು, ಅದು ನಿಮ್ಗೆ ನಾನಂದ್ರೆ ಲೆಕ್ಕನೇ ಇಲ್ಲ, ಇಲ್ಲಿ ನಾನು ದಾಹ ದಾಹ ಅಂತ ಕಿರ್ಚ್ತಾ ಇದ್ರೆ ನಾನನ್ ಬಿಟ್ಟು ನೀವು ಮಾತ್ರ ಐಸ್ ಕ್ರೀಮ್ ತಿಂತೀರಾ? ಅಷ್ಟು ದಾಹ ಆಗ್ತಿದ್ರೆ ಹೋಗಿ ನೀರ್ ಕುಡಿಯೇ, ಯಾರ್ ಬೇಡ ಅಂತಾರೆ. ನಿಮ್ಗಂದ್ರೆ ಐಸ್ ಕ್ರೀಮು, ನನಗಂದ್ರೆ ಬರೀ ನೀರಾ? ಲೇಯ್, ಐಸ್ ಕ್ರೀಮ್ ಬೇಕು ಅಂತ ಕೇಳ್ಬೋದಲ್ವೇ. ಸರಿ, ಯಾವ ಫ್ಲೇವರ್ ಬೇಕು ಹಂಗಂತ ಕೇಳ್ತಾಳೆ. ಅದಕ್ಕೆ ಚಂದ್ರಕಾಂತ ಸಂತೋಷದಿಂದ, ಅಂದ್ರೆ ಯಾವ ಫ್ಲೇವರ್ ಬೇಕು ಅದ್ ಕೊಡ್ತೀರಾ? ಏ ಹೇಳೆ. ಸರಿ, ಹಾಗಾದ್ರೆ ನಂಗೆ ಬಟರ್ ಸ್ಕಾಚ್ ಬೇಕು ಹಂಗಂತ ಹೇಳಿದ್ಮೇಲೆ ಸೂರ್ಯಕಾಂತ ರೂಮ್ ಒಳಗಡೆ ಹೋಗಿ ತಂಗ್ ಕೊಡ್ತಾಳೆ. ಅದನ್ ನೋಡಿದ ಚಂದ್ರಕಾಂತ ಮನ್ಸಲ್ಲಿ, ಏನಿದು, ಫ್ರಿಡ್ಜ್ ಇರೋದು ಕಿಚನ್ ಅಲ್ಲಲ್ವಾ, ಆದ್ರೆ ಅತ್ತಿಯಮ್ಮ ರೂಮಿಂದ ತರ್ತಿದ್ದಾಳೇನು, ಏನಮ್ಮ ಇದು? ಅದು ಅಲ್ದೆ ಯಾವ ಫ್ಲೇವರ್ ಕೇಳಿದ್ರು ಆ ಫ್ಲೇವರ್ ತಂದ್ ಕೊಡ್ತಿದ್ದಾಳೆ. ಇಷ್ಟಕ್ಕೂ ಆ ರೂಮ್ ಅಲ್ಲಿ ಏನಿದೆ ಅಪ್ಪ? ಸೂರ್ಯಕಾಂತ ತಂದ ಐಸ್ ಕ್ರೀಮ್ ತಿಂತ ಚಂದ್ರಕಾಂತ ಹೀಗಂತ ಕೇಳ್ತಾಳೆ, ಏನತ್ತಿಯಮ್ಮ ಐಸ್ ಕ್ರೀಮ್ ಕಿಚನ್ ಅಲ್ಲಿ ತರ್ದೆ, ನಿನ್ ರೂಮಿಂದ ತರ್ತಿದ್ಯಾ, ಏನಿದೆ ನಿನ್ ರೂಮ್ ಅಲ್ಲಿ ಹಂಗಂತ ಕೇಳ್ತಾಳೆ. ಅದಕ್ಕೆ ಸೂರ್ಯಕಾಂತ ಮನಸ್ಸಲ್ಲಿ, ಅಯ್ಯೋ ದೇವ್ರೆ, ಏನಾದ್ರೂ ಮ್ಯಾಜಿಕಲ್ ಫ್ರಿಡ್ಜ್ ಬಗ್ಗೆ ಹೇಳಿದ್ನೋ, ಇದಿಕ್ಕೊಂಡು ಏನೋ ಒಂದು ಹುಚ್ಚ ಕೆಲ್ಸ ಮಾಡ್ತಾಳೆ ಮತ್ ಆಗ್ ಬಂದಿದ್ದು, ಇವಳಿಗೆ ಹೇಳ್ದೇ ಇರೋದೇ ಒಳ್ಳೇದು ಹಂಗಂತ ಮನ್ಸಲ್ಲಿ ಅನ್ಕೊಂಡು ಚಂದ್ರಕಾಂತ ಮಾತ್ರ, ನಿನಗ್ ಯಾಕೆ, ಮುಚ್ಕೊಂಡು ಐಸ್ ಕ್ರೀಮ್ ತಿನ್ನು. ಅದಕ್ಕೆ ಚಂದ್ರಕಾಂತಂಗೆ ಮನ್ಸಲ್ಲಿ ಇನ್ನೂ ಜಾಸ್ತಿ ಅನುಮಾನ ಬರುತ್ತೆ. ಹಾ, ಅತ್ತಿಯಮ್ಮ ನನ್ನ ಹತ್ರ ಏನೋ ಮುಚ್ಚಿಕ್ತಿದ್ದಾಳೆ, ಹೆಂಗಾದ್ರೂ ಏನಂತ ಕಂಡಿಡ್ತೀನ್ಬಿಡು. ಸೂರ್ಯಕಾಂತಂ ಇಲ್ದೇ ಇರೋ ಸಮಯ ನೋಡಿ ಕಿಚನ್ ಒಳಗಡೆ ಹೋಗಿ ಫಲುಡಾ ಮಾಡ್ತಾಳೆ. ಆಮೇಲೆ ಮ್ಯಾಜಿಕಲ್ ಲ್ಯಾಂಪ್ ಅಲ್ಲಿ ಇರುವ ಜೀನಿನ ಆಚೆ ಕರೆದು, ತಮ್ಮ ಜೀನಿ ಏನ್ ಮಾಡ್ತಿದ್ಯಪ್ಪ, ಫಲುಡಾ ಕುಡಿತೀಯಾ ಹಂಗಂತ ಕರೀತಾಳೆ. ಅದನ್ ಕೇಳಿದ ತಕ್ಷಣ ಜೀನಿ ಆಚೆ ಬಂದು, ಹೇಳಕ್ಕ ಏನ್ ಕತೆ, ನನ್ನ ಹತ್ರ ಏನಾದ್ರೂ ಕೆಲ್ಸ ಇದ್ಯಾ? ಚಂದ್ರಕಾಂತ ಶಾಕ್ ಆಗ್ತಾಳೆ. ನನಗೆ ನಿನ್ನ ಹತ್ರ ಕೆಲ್ಸ ಇದೆ ಅಂತ ನಿನ್ಗೆಂಗ್ ಅರ್ಥ ಆಯ್ತು? ನೀನು ಪ್ರೀತಿಯಾಗಿ ಫಲುಡಾ ಕುಡಿತೀಯ ತಮ್ಮ ಅಂತ ಕೇಳ್ದಾಗ್ಲೆ ನನಗೆ ಅರ್ಥ ಆಯ್ತಕ್ಕ, ನೀನು ಫ್ರೀಯಾಗಿ ಏನ್ ಕೆಲ್ಸ ಮಾಡಲ್ಲ ಅಲ್ವಾ? ಹೌದು, ಸುಮ್ನೆ ಹಂಗೆ ಹೋಗ್ಳು ಬೇಡವು. ಆಯ್ತು ಬಿಡು, ಬೆಳಗ್ಗೆ ನಮ್ಮತ್ತೆ ನನ್ನ ಹತ್ರ ಇಂದ ಏನೋ ಮುಚ್ಚಿ ಕುದ್ಲ್ಕಣು, ಅದೇನು ಅಂತ ನಿನ್ ಮ್ಯಾಜಿಕ್ ಇಂದ ತಿಳ್ಕೊಂಡು ನನಗೆ ಹೇಳು. ಜೀನಿ ಅವನ ಕಣ್ಣು ಮುಚ್ಕೊಂಡು ಅವನ ಪವರ್ ಯೂಸ್ ಮಾಡಿ ಹೀಗೆ ಹೇಳ್ತಾನೆ, ಅಕ್ಕ ಅದೊಂದು ಮ್ಯಾಜಿಕಲ್ ಫ್ರಿಡ್ಜ್ ಕಣೆ, ಅದ್ರಲ್ಲಿ ನೀನ್ ಏನ್ ಬೇಕಂತ ಕೇಳಿದ್ರು ನೀನ್ ಕೊಟ್ಬಿಡತ್ತೆ, ಬಿರಿಯಾನಿ ಅಂದ್ರೆ ಬಿರಿಯಾನಿ, ಐಸ್ ಕ್ರೀಮ್ ಅಂದ್ರೆ ಐಸ್ ಕ್ರೀಮ್, ಏನ್ ಬೇಕಾದ್ರೂ ಕೊಡತ್ತೆ ಹಂಗಂತ ಅಂತಾನೆ. ಚಂದ್ರಕಾಂತಂಗೆ ತುಂಬಾ ಖುಷಿ ಆಗತ್ತೆ. ಆಗ್ಲೇ ಒಂದ್ ಪ್ಲಾನ್ ರೆಡಿ ಮಾಡ್ತಾಳೆ. ಜಿನಿ ಇದೇ ಸರಿಯಾದ ಸಮಯ ಅನ್ಕೊಂಡು ಅವನ್ ತಂದಿದ್ ಫಲುಡಾನ ತಿಂತಾ ಇರ್ತಾನೆ. ಸ್ವಲ್ಪ ತಾದ್ಮೇಲೆ ಚಂದ್ರಕಾಂತ ಜೀನಿ ಹತ್ರ, ಲೋ ತಮ್ಮ, ಇನ್ಮೇಲೆ ನನ್ ಕಷ್ಟ ಎಲ್ಲ ತೀರೋದಂಗೆ ನೀನು ಮೆತ್ತಗ್ ಹೋಗಿ ಆ ಫ್ರಿಡ್ಜ್ ನ ಕಳ್ತನ ಮಾಡ್ಕೊಂಡ್ ಬಂದ್ಬಿಡು, ಅದ್ರ ಜೊತೆಗೆ ಶಾಕ್ ಆಗ್ಬಿಡುತ್ತೆ. ಏನು, ಸೂರ್ಯಕಾಂತ್ ಅಮ್ಮ ರೂಮ್ಗೆ ಹೋಗಿ ಅವಳ ಫ್ರಿಡ್ಜ್ ನ ನಾನು ಕಳ್ತನ ಮಾಡ್ಕೊಂಡ್ ಬರ್ಬೇಕಾ? ಅಯ್ಯೋ ಆಗಲ್ಲಮ್ಮ, ಅಕ್ಕೋ ಆಗಲ್ಲ.
ಹಂಗಂತ ಭಯ ಪಡ್ತಾ ಮ್ಯಾಜಿಕ್ ಲ್ಯಾಬ್ ಒಳಗಡೆ ಹೋಗ್ಬಿಡ್ತಾನೆ. ಅದನ್ ನೋಡಿದ ತಕ್ಷಣ ಚಂದ್ರಕಾಂತಗೆ ಶಾಕ್ ಆಗ್ತಾಳೆ. ಮತ್ತೆ ಎಷ್ಟು ಕರೆದ್ರು ಜೀನಿ ಆಚೆನೆ ಬರ್ದಿಲ್ಲ. ಅದಕ್ಕೆ ಏನ್ ಮಾಡಕ್ಕಾಗ್ದೆ ಅವತಾರನ ಕರೀತಾಳೆ. ತಮ್ಮ, ಇನ್ಮೇಲೆ ನಮ್ಗೆ ಒಂದ್ ಕಷ್ಟನೂ ಇರಲ್ಲ ಕಣು. ನೀನು ಮೆತ್ತಗೋಗಿ ಮ್ಯಾಜಿಕ್ ಫ್ರಿಡ್ಜ್ ನ ತಗೊಂಡ್ ಬಂದ್ಬಿಡು. ನನ್ನ ಹತ್ರ ಸಖತ್ ಪ್ಲಾನ್ ಇದೆ ಕಣು. ಬುಚ್ಚಿಕ್ಕಿ ಏನಕ್ಕ ಈ ಸಲ ನೀನು ಸಖತ್ ಕಾನ್ಫಿಡೆಂಟ್ ಅಲ್ಲಿದ್ಯಾ? ಏನು ವಿಷಯ? ಈ ಸಲ ನಾವ್ ಮಾಡೋ ಸ್ಕ್ಯಾಮ್ ಅಂತದಿಂತದ್ದಲ್ಲ, ನಾವ್ ಮಾಡಿದ್ರೆ ಆ ಮನೆಗಿಂತ ರಿಚ್ ಆಗ್ಬಿಡ್ಬೇಕ್ ನಾವು. ಬುಚ್ಚಿಕ್ಕಿ ಬುಚ್ಚಿಕ್ಕಿ. ಹೌದಾ ಅಕ್ಕ? ಹೌದು ತಮ್ಮ. ನೀನು ಬೇಗ ಹೋಗಿ ನಮ್ಮ ಅತ್ತೆ ರೂಮ್ ಅಲ್ಲಿರುವ ಮ್ಯಾಜಿಕಲ್ ಫ್ರಿಡ್ಜ್ ನ ತಗೊಂಡ್ ಬಂದ್ಬಿಡು ಹೋಗು. ಅವತಾರ ಮೆತ್ತಗೆ ಸೂರ್ಯಕಾಂತಂ ರೂಮ್ ಒಳಗಡೆ ಹೋಗ್ತಾಳೆ. ಮಲ್ಕೊಂಡಿರುವ ಸೂರ್ಯಕಾಂತಂನ ನೋಡಿ ಆ ಫ್ರಿಡ್ಜ್ ನ ಅಲ್ಲಿಂದ ಎತ್ಕೊಂಡ್ ಬರ್ತಾನೆ. ಆಮೇಲೆ ಅವರಿಬ್ರು ಸೇರಿ ಊರೊಳಗಡೆ ಹೋಗಿ ಊರಲ್ಲಿರೋರ್ನೆಲ್ಲಾರನು ಕರೆದು ಡಂಗೂರ ಹಾಕ್ತಾರೆ. ಬನ್ನಿ ಅಮ್ಮ ಬನ್ನಿ, ನೀವ್ ಯಾವಾಗ್ಲೂ ನೋಡದೆ ಇರೋ ಸ್ಟಂಟ್ ನಮ್ಮ ಮ್ಯಾಜಿಕ್ ಸ್ಟಾರ್ ಚಂದ್ರಕಾಂತ ಮ್ಯಾಜಿಕ್ ಮಾಡ್ತಾರೆ. ಬನ್ನಿ ಸರ್ ಬನ್ನಿ, ಎಂಟ್ರಿ ಫೀಸ್ 500 ರೂಪಾಯಿ ಮಾತ್ರ. ಬನ್ನಿ ಸರ್ ಬನ್ನಿ. ಬುಜ್ಜಿಕ್ಕಿ ಬುಜ್ಜಿಕ್ಕಿ. ಹಂಗಂತ ಅವನು ಎಲ್ಲಾರ್ಗು ಡಂಗೂರ ಹಾಕ್ತಾನೆ. ಜನ ಎಲ್ಲರೂ ಮ್ಯಾಜಿಕ್ ಶೋ ನೋಡಕ್ ಬರ್ತಾರೆ. ಆಗ ನಮ್ ಚಂದ್ರಕಾಂತ ಅವರು, ನೋಡ್ರಪ್ಪ ನೋಡ್ರಿ ಎಲ್ಲಾರು ಚೆನ್ನಾಗ್ ನೋಡ್ರಿ, ಈಗ ನಾನು ಫ್ರಿಡ್ಜ್ ಓಪನ್ ಮಾಡ್ತಿದ್ದೀನಿ. ನಿಮ್ ಯಾರಿಗಾದ್ರೂ ಫ್ರಿಡ್ಜ್ ಅಲ್ಲಿ ಏನಾದ್ರೂ ಕಾಣಿಸ್ತಿದ್ಯಾ? ಈಗ ನೋಡ್ತಾನೆ ರೀ, ಇವಾಗ ನಾನು ಇದ್ರಿಂದ ಚಿಕನ್ ದಮ್ ಬಿರಿಯಾನಿ ಹೆಂಗ್ ತೆಗಿತೀನೋ. ಹಂಗಂತೇಳಿ ಫ್ರಿಡ್ಜ್ ನ ಮುಚ್ಚಿಬಿಟ್ಟು ಫ್ರಿಡ್ಜ್ ಸುತ್ತ ಕೈಯಿಂದ ಆಕ್ಷನ್ ಮಾಡ್ಕೊಂಡು ಸುತ್ತಾಡ್ತಾ ಬರ್ತಾಳೆ. ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ ಬಂದ್ಬಿಡ್ಬೇಕು ಹಂಗಂತ ಹೇಳ್ತಾ ಮೆತ್ತಗೆ ಡೋರ್ ತೆಗಿತಾಳೆ. ಆದ್ರೆ ಅದರಿಂದ ಏನು ಬಂದಿಲ್ಲ. ಅದನ್ ನೋಡಿ ಎಲ್ಲಾರು ಶಾಕ್ ಆಗ್ಬಿಡ್ತಾರೆ. ಚಂದ್ರಕಾಂತ ಮತ್ತ ಅವತಾರ್ ಮತ್ತೆ ಶಾಕ್ ಆಗ್ತಾರೆ. ಅದೇ ತರ ಇನ್ನೊಂದ್ಸಲ ಮಾಡೋಣ ಅಂತ ಟ್ರೈ ಮಾಡಿ ಅದೇ ರೀತಿ ಇನ್ನೊಂದ್ಸಲ ಮಾಡ್ತಾಳೆ. ಆಗ್ಲೂ ಬರಲ್ಲ. ಅಲ್ಲಿರೋರೆಲ್ಲಾರು ಇವರಿಬ್ಬರ ಮೇಲೆ ಫುಲ್ ಕೋಪದಿಂದ ಇರ್ತಾರೆ. ನೀವು ನಿಮ್ ಹಾಳದ ಮ್ಯಾಜಿಕ್ ಶೋ, ಛೀ, ನಮ್ ಟೈಮ್ ಎಲ್ಲ ವೇಸ್ಟ್ ಆಯ್ತು. ಏನಿದು ಈ ತರ ದುಡ್ಡು ತಗೊಂಡು ನಮ್ಮನ್ ಮೋಸ ಮಾಡ್ತೀರಾ? ಒಡೀರ ಇವ್ರನ್ನೆಲ್ಲಾರನು. ಹಂಗಂತ ಮೊಟ್ಟೆ ಟಮಾಟ ತಗೊಂಡು ಹೊಡಿಯಕ್ ಶುರು ಮಾಡ್ತಾರೆ. ಅವ್ರ ಹತ್ರ ಇಂದ ತಪ್ಸ್ಕೊಂಡು ಸೂರ್ಯಕಾಂತ ಹತ್ರ ಹೋಗ್ತಾರೆ. ಸೂರ್ಯಕಾಂತ ಅವ್ರಿಗೆ ನಡೆದಿದ್ ಎಲ್ಲಾ ವಿಷಯ ಅರ್ಥ ಆಗುತ್ತೆ. ಅದರಿಂದ ಜನರು ದುಡ್ಡೆಲ್ಲ ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ಅಲ್ಲಿಂದ ಅವ್ರನ್ನ ಕಳಿಸ್ಬಿಡ್ತಾಳೆ. ಅಯ್ಯೋ ನನ್ನ ಅತಿಯಾಸೆ ಸೊಸೆ, ನೀನು ನಿನ್ನ ಅತಿಯಾಸೆಯಿಂದ ಈ ತರದ್ ಏನಾದ್ರೂ ಮಾಡ್ತಿ ಅಂತ ನನಗ್ ಗೊತ್ತು. ಅದಕ್ಕೆ ನನ್ ಮ್ಯಾಜಿಕ್ ಇಂದ ನನ್ ಫ್ರಿಡ್ಜ್ ನ ಮಾಯ ಮಾಡ್ಬಿಟ್ಟೆ. ನೀನ್ ತಗೊಂಡೋಗಿದ್ದು ಮ್ಯಾಜಿಕ್ ಫ್ರಿಡ್ಜ್ ಅಲ್ವೇ ಮಾಮೂಲಿ ಫ್ರಿಡ್ಜ್? ಅದನ್ ಕೇಳಿದ ತಕ್ಷಣ ಚಂದ್ರಕಾಂತ ಇಷ್ಟು ದೊಡ್ಡ ಫೂಲ್ ಆಗಿದ್ದಕ್ಕೆ ಅಳ್ತಾ ಇರ್ತಾಳೆ. ಆಮೇಲೆ ತಪ್ಪಾದ ಫ್ರಿಡ್ಜ್ ತಂದಿದ್ದಕ್ಕೆ ಅವತಾರನ ಚೆನ್ನಾಗ್ ಹೊಡಿತಾಳೆ. ಚಂದ್ರಕಾಂತಂ ನೀರ್ ಬಿಂದಿಗೆ ಎತ್ಕೊಂಡು ಆಚೆ ಹೋಗ್ತಿದ್ಲು. ಅದನ್ ನೋಡಿದ್ ಸೂರ್ಯಕಾಂತಂ, ಬಿಂದಿಗೆ ಎತ್ಕೊಂಡು ಎಲ್ಲೋಗ್ತಿದ್ಯೇ? ಚಂದ್ರಮಂಡಲಂ ಮೇಲೆ ಅತ್ತೆ. ಏನೇ ಅತ್ತೆ ಹತ್ರನೇ ಜೋಕ? ಮತ್ತೆ ಇನ್ನೇನ್ ಅತ್ತೆ, ಬಿಂದಿಗೆ ಎತ್ಕೊಂಡು ಎಲ್ಲೋಗ್ತಾರೆ? ಆಚೆ ನೀರ್ ಹಿಡ್ಕೊಂಡ್ ಬರಕ್ಕೆ. ಅಬ್ಬೋ ಏನೇ ಇವತ್ತು ಫುಲ್ ಜೋಶ್ ಅಲ್ಲಿದ್ಯಾ? ಏನಾಯ್ತಾ ನಿಮ್ ಮಗನ್ನ ಯಾವಾಗ ಏನ್ ಕೇಳಿದ್ರು ಇವಾಗಲ್ಲ ಬೇರೆ ದಿನ, ಇವಾಗಲ್ಲ ನಾಳೆ ಅಂತ ಹೇಳ್ತಾನೆ. ಸರಿ ಏನ್ ಕೇಳಿದ್ಯೇ? ನನ್ ಸೊಂಟಕ್ಕೆ ಸೊಂಟ ಚೇನ್ ಮಾಡ್ಸಕ್ ಕೇಳ್ದೆ. ಆ ಮಾತ್ ಕೇಳಿದ ತಕ್ಷಣ ಸೂರ್ಯಕಾಂತ ಫುಲ್ ಶಾಕ್ ಆಗಿ, ಹಾ ಬರೀ ಸೊಂಟ ಚೇನ್ ಸಾಕಾ ಇಲ್ಲ ಕಿರೀಟ ಬೇಕಾ? ಇವಾಗ ಬರೀ ಸೊಂಟ ಚೇನ್ ಕೇಳ್ದೆ ಅತ್ತೆ. ಓ ಹೌದಾ, ಸರಿ ಆಯ್ತು ನಾನ್ ಹೇಳ್ತೀನಿ ಬಿಡು ನಿನ್ ಸೊಂಟ ಚೇನ್ ಮಾಡ್ಸಕ್ಕೆ. ಹೋಗು ನೀನ್ ನೀರ್ ತಗೊಂಬಮ್ಮ. ಆಯ್ತು ಸರಿ ಅಂತ ಹೇಳಿ ನೀರ್ ಸೇದೋ ಬಾವಿ ಹತ್ರ ಬಂದು ಆ ಬಾವಿ ಹತ್ರ ಹಗ್ಗ ಕಟ್ಟಿರುವ ಬಕೆಟ್ ನ ಬಾವಿಯೊಳಗಡೆ ಬಿಸಾಕಿ ನೀರ್ನ ಸೇತಾ ಇರ್ತಾಳೆ. ನೀರ್ ಸೇತಿರುವಾಗ ಆ ಬಕೆಟ್ ಅಲ್ಲಿ ಒಂದ್ ದೊಡ್ಡ ಪೆಟ್ಟಿಗೆ ಸಿಗುತ್ತೆ. ಅದನ್ ನೋಡಿ ಇವಳಿಗೆ ಫುಲ್ ಆಶ್ಚರ್ಯ ಆಗುತ್ತೆ. ಹಾ ಏನಿದು, ಹಳೆ ಕಾಲದ ಪೆಟ್ಟಿಗೆ ತರ ಇದೆ ಅಲ್ವಪ್ಪ? ಒಂದ್ ವೇಳೆ ಬಂಗಾರ ವಜ್ರ ಎಲ್ಲ ಇದೇನು? ಹಾ ಅತ್ತೆ ನೋಡಿಲ್ಲ ಅಲ್ವಾ? ಹಾ ಇದನ್ನ ನನ್ ರೂಮ್ ಒಳಗಡೆ ಎತ್ಕೊಂಡೋಗಿ ನೋಡೋಣ. ಹಂಗಂತ ಅನ್ಕೊಂಡು ಆ ಪೆಟ್ಟಿಗೆನ ಸೀರಿಯಲ್ ಬಚ್ಚಿಟ್ಕೊಂಡು ಮೆತ್ತಗ್ ನಡೀತಾ ಅವ್ರ ರೂಮ್ ಬರ್ತಾಳೆ. ಬಂದು ಅರ್ಜೆಂಟ್ ಅರ್ಜೆಂಟ್ ಆಗಿ ಓಪನ್ ಮಾಡ್ತಾಳೆ. ಅದ್ರಲ್ಲಿ ಇರೋದನ್ನ ನೋಡಿ ನಿರಾಶೆಯಿಂದ, ಹಾ ಛ
ಯಾವ ಬಂಗಾರನೋ ವಜ್ರನೋ ಇರುತ್ತೆ ಅನ್ಕೊಂಡೆ. ನೋಡಿದ್ರೆ ಇದು ಮೇಕಪ್ ಕಿಟ್ಟ. ಇದ್ ಯಾಕಪ್ಪ ಅಲ್ಲೋಯ್ತು? ಇಷ್ಟ ಹಳೇದಾಗ ಅಲ್ಲಿ ಯಾಕೆ ಬಿದ್ದಿದೆ? ಮೇಕಪ್ ಕಿಟ್ಟಿಂದ ನನ್ಗೇನು ಕೆಲ್ಸ ಇಲ್ಲ ಅಂತ ಅನ್ಕೊಂಡು ಅದನ್ನ ಕೆಳಗಡೆ ಬಿಸಾಕ್ತಾಳೆ. ಆ ಪೆಟ್ಟಿಗೆ ಮಂಚದ ಕೆಳಗಡೆನೆ ಬಿದ್ದಿತ್ತು. ಮತ್ತೆ ಚಂದ್ರಕಾಂತ ಯಾವಾಗಿನ ತರ ಅವಳ ಕೆಲ್ಸ ಅವಳು ಮಾಡ್ಕೊತಾ ಇದ್ಲು. ಹಂಗೆ ಎರಡ್ ದಿನ ಕಳ್ದೋಯ್ತು. ಒಂದಿನ ಬೆಳಗ್ಗೆ ಚಂದ್ರಕಾಂತಂ, ಅತ್ತೆ ನಾನ್ ಮಾರ್ಕೆಟ್ಗೆ ಹೋಗಿ ತರಕಾರಿ ತರ್ತೀನಿ. ಆಯ್ತೋಗ್ ಬಾ ಹಂಗಂತೇಳಿ ಕಳ್ಸ್ಕೊಡ್ತಾರೆ. ಚಂದ್ರಕಾಂತ ಒಂದ್ ಬ್ಯಾಗ್ ಎತ್ಕೊಂಡು ಮಾರ್ಕೆಟ್ಗೆ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಹೋಗ್ತಿರುವಾಗ ದಾರಿಯಲ್ಲಿ ಸೀನು ಅಂತ ಒಬ್ರು ಫೋನ್ ಅಲ್ಲಿ ಯಾರ ಹತ್ರನೋ ಮಾತಾಡ್ತಾ ಇರ್ತಾರೆ. ಏನ್ ಹೇಳಿ, ಯಾರು ಬಿಳಿ ಮನುಷ್ಯರಿಲ್ಲ, ಎಲ್ಲ ಕಪ್ಪೇ ಇದ್ದಾರೆ. ನಮ್ಮ ಕುಟುಂಬವೇ ಕಪ್ಪು ಕುಟುಂಬವಾಗಿದೆ, ಅದಕ್ಕೆ ಎಲ್ಲರ ಬಣ್ಣ ಒಂದೇ ತರ ಇದೆ. ಅದಕ್ಕೆ ನೀನೇನ್ ಮಾಡ್ತೀಯ? ನಂಗೇನು ಮಾಡಲು ಆಗಲ್ಲ, ಅದೇ ಕಷ್ಟ ಅಲ್ವೇ. ನನ್ನ ಮಗಳ ಮದುವೆ ಆಗೋದಿದೆ, ಎಲ್ರೂ ಕಪ್ಪು ಕುಟುಂಬದವರೊಟ್ಟಿಗೆ ಸಂಬಂಧ ಬೀಳಿಸುವುದಿಲ್ಲ ಅಂತ ಹೇಳ್ತಿದ್ದಾರೆ. ಮಗಳನ್ನು ನೋಡದೆ ಹಿಂದೆ ಓಡಿ ಹೋಗ್ತಾ ಇದ್ದಾರೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಬಣ್ಣ ಬದಲಾಯಿಸಲು ಎಷ್ಟು ಕ್ರೀಮ್ ಅನ್ನು ಹಾಕಿ ಆಯ್ತು, ಎಷ್ಟು ವೈದ್ಯರನ್ನು ಕೂಡ ನೋಡಿ ಆಯ್ತು. ಯಾವುದೇ ಮ್ಯಾಜಿಕ್ ಇಲ್ಲದೆ ನಮ್ಮ ಬಣ್ಣ ಕೂಡ ಬದಲಾಗುದಿಲ್ಲ, ನಮ್ಮ ಮಗಳ ಮದ್ವೆ ಕೂಡ ಆಗೋದಿಲ್ಲ. ಹಂಗಂತ ಅವನ್ ಕಷ್ಟ ಅಲ್ಲ ಹೇಳ್ಕೊತಿರ್ತಾನೆ. ಆ ಮಾತ್ ಕೇಳಿಸ್ಕೊಂಡಿದ್ದ ಚಂದ್ರಕಾಂತ, ಐಡಿಯಾ, ನನ್ನ ಹತ್ರ ಇರುವ ಮೇಕಪ್ ಕಿಟ್ ನ ತಗೊಂಡ್ ಹೋಗಿ ಮ್ಯಾಜಿಕ್ ಮೇಕಪ್ ಕಿಟ್ ಅಂತ ಕೊಟ್ಬಿಡನ. ಅವಾಗ ತುಂಬಾ ದುಡ್ಡು ಕೊಡ್ತಾನೆ, ಅವಾಗ ಸೊಂಟ ಚೇಂಜ್ ಮಾಡಿಸ್ಕೋಬಹುದು. ಹಂಗಂತ ಮನ್ಸಲ್ಲಿ ಅನ್ಕೊಂಡು ಅವನ ಹತ್ರ ಹೋಗಿ, ಅಣ್ಣ ಅಣ್ಣವ್ರೆ ನೋಡಿ. ಯಾರಮ್ಮ? ನೀವು ಅವಾಗ್ಲೇ ಫೋನ್ ಅಲ್ಲಿ ಮಾತಾಡ್ತಿದ್ರಲ್ವಾ, ನಾನೆಲ್ಲ ಕೇಳಿಸ್ಕೊಂಡೆ, ನಿನ್ ಸಮಸ್ಯೆಗೆ ಪರಿಷ್ಕಾರ ನನ್ನ ಹತ್ರ ಇದೆ. ಹಂಗಂತಂದ್ಲು. ಅದನ್ ಕೇಳಿದ ತಕ್ಷಣ ಶ್ರೀನು ಶಾಕ್ ಆಗ್ತಾನೆ. ಏನು ನಿಜವೇ? ಒಂದು ಹೇಳಿ ಪುಣ್ಯ ಕಟ್ಕೊಳ್ಳಿ ಅಮ್ಮ. ಪುಣ್ಯ ಕಟ್ಕೊಳ್ಳೋದು, ಉಪ್ಪಿನಕಾಯಿ ಕಟ್ಕೊಳ್ಳೋದು, ಇದೆಲ್ಲ ನಮ್ ಬೇಕಾಗಿಲ್ಲ. ದುಡ್ಡು ಬೇಕು ದುಡ್ಡು. ಎಷ್ಟಾದ್ರೂ ತೊಂದ್ರೆ ಇಲ್ಲ, ಅದೇನು ಹೇಳಿ ಅಮ್ಮ. ಹೇಳೋದೇನ್ ಬೇಕಾಗಿಲ್ಲ, ನನ್ನ ಹತ್ರ ಒಂದು ಮ್ಯಾಜಿಕಲ್ ಮೇಕಪ್ ಕೆಟ್ಟಿದೆ. ಅದ್ರಿಂದ ಮೇಕಪ್ ಹಾಕೊಂಡ್ರೆ ಸಾಕು, ತಾರ ಡಬ್ಬ ಸಹ ಅಂದವಾಗಿ ತಯಾರಾಗುತ್ತೆ. ಇಷ್ಟೇ ಹಣ?